ಹೇ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಅನದರ್ ವಿಡಿಯೋ. ಈ ಒಂದು ವಿಡಿಯೋ ಸಖತ್ ಇಂಪಾರ್ಟೆಂಟ್ ಆಗಿರುತ್ತೆ. ವೈ? ಬಿಕಾಸ್ ನೀವು ಯಾವುದೇ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜನ್ನು ಕಲಿಬೇಕಾದ್ರೆ ಅದರಲ್ಲಿ ಅದು ಟೈಪ್ ಲ್ಯಾಂಗ್ವೇಜಾ ಇಲ್ವಾ ಅಂತ ಚೆಕ್ ಮಾಡೋದು ತುಂಬ ಇಂಪಾರ್ಟೆಂಟ್, ಆಯಿತಾ? ಸೊ ಟೈಪ್ ಲ್ಯಾಂಗ್ವೇಜ್ ಆಗಿದ್ರೆ ನೀವು ಡೇಟಾ ಟೈಪ್ಸನ್ನು ಯೂಸ್ ಮಾಡಲೇಬೇಕಾಗಿರುತ್ತೆ. ಸಿನ್ಸ್ ಅವರ್ ಜಾವಾ ಇಸ್ ಅ ಟೈಪ್ ಲ್ಯಾಂಗ್ವೇಜ್, ವಾಟ್ ಯು ಮೀನ್ ಬೈ ಟೈಪ್ ಲ್ಯಾಂಗ್ವೇಜ್? ಟೈಪ್ ಲ್ಯಾಂಗ್ವೇಜ್ ಇನ್ ದ ಸೆನ್ಸ್ ಲೈಕ್ ಬಿಫೋರ್ ಯೂಸಿಂಗ್ ಎನಿ ಡೇಟಾ ಯು ಹ್ಯಾವ್ ಟು ಸ್ಪೆಸಿಫೈ ದ ಟೈಪ್ ಆಫ್ ಇಟ್. ಓಕೆ, ಲೆಟ್ಸ್ ಸೇ ಇಫ್ ಯು ಆರ್ ಯೂಸಿಂಗ್ ಒನ್, ಲೆಟ್ಸ್ ನೀವೀಗ ಒನ್ ಯೂಸ್ ಮಾಡ್ತೀರಾ ಅಂದ್ಕೊಳ್ಳಿ, ಇದೇನು ಟೈಪು? ಇದು ಇಂಟಿಜರ್ ತಾನೆ, ಒನ್ ಅಂದರೆ ಇಂಟಿಜರ್. ಸೊ ಲೆಟ್ಸ್ ಸೇ ಇದನ್ನು ಒಂದು ವೇರಿಯಬಲಲ್ಲಿ ಸ್ಟೋರ್ ಮಾಡ್ತಿದ್ದೀನಿ ಏನೋ ವೇರಿಯಬಲಲ್ಲಿ. ಇದು ಮುಂಚೆ ನಾನು ಸ್ಪೆಸಿಫೈ ಮಾಡಬೇಕು ಇಂಟ್ ಅಂತಂದ್ಬಿಟ್ಟು. ಇಂಟ್ ಎ ಇಸ್ ಈಕ್ವಲ್ ಟು ಒನ್ ಅಂತ ಹಾಕಿದ್ರೆ ಓ ಈಗ ಇಂಟಿಜರ್ ಎಲ್ಲದಿ ಒಂದು ಇಂಟಿಜರ್ ಒನ್ ಅನ್ನೋದು ಸ್ಟೋರ್ ಆಗಿದೆ ಅಂತ ಅರ್ಥ, ಆಯಿತಾ? ಈ ರೀತಿ ನೀವು ಯಾವುದೇ ಒಂದು ಡೇಟಾನ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದರದ್ದು ಡೇಟಾ ಟೈಪನ್ನು ಮೆನ್ಷನ್ ಮಾಡಿರಬೇಕು. ಲೆಟ್ಸ್ ಸೇ ನೀವು ಸ್ಟ್ರಿಂಗ್ ಯಾವುದೊಂದು STRANG, ಆಯಿತಾ? ಸ್ಟ್ರಿಂಗ್ ಈ ಒಂದು ವರ್ಡನ್ನು ಸ್ಟೋರ್ ಮಾಡಬೇಕು, ಸ್ಟ್ರಿಂಗ್ ಅಲ್ವಾ? ಸೊ ಅದಕ್ಕೆ ಏನು ಮಾಡ್ತೀವಿ, ಯಾವುದೊಂದು ವೇರಿಯಬಲ್ ಸ್ಟೋರ್ ಮಾಡಿ ಅದರಿಂದ ಮುಂಚೆ ಸ್ಟ್ರಿಂಗ್ ಅಂತ ಮೆನ್ಷನ್ ಮಾಡಿರ್ಬೇಕು ನೀವು, ಸ್ಟ್ರಿಂಗ್ ಅಂತ. ಓಕೆ, ಲೆಟ್ಸ್ ಈಗ ನಾನು ಮನೋಜ್ ಅಂತ ಸ್ಟೋರ್ ಮಾಡಬೇಕಾ, ಡಬಲ್ ಕೋಟ್ಸಲ್ಲಿ ಮನೋಜ್, ಆಯಿತಾ? ಸ್ಟ್ರಿಂಗ್ ಬಂದಾಗ ಡಬಲ್ ಕೋಟ್ಸ್ ಯೂಸ್ ಮಾಡಬೇಕು, ಆಯಿತಾ? ನಾ ಪಟ್ಕೊಳ್ಳಿ ಈಸ್ ಈಕ್ವಲ್ ಟು ಏನಾದರೂ ಸ್ಟೋರ್ ಮಾಡ್ತಿದ್ದೀನಿ, ಇದೇ ಸ್ಟ್ರಿಂಗ್ ಅಲ್ವಾ? ಸೊ ಸ್ಟ್ರಿಂಗ್ ಅಂತ ಮೆನ್ಷನ್ ಮಾಡ್ತೀನಿ, ಎಸ್ ಕ್ಯಾಪಿಟಲ್ ಆಗಿರುತ್ತೆ, ಇದು ನಾ ಕೊಟ್ಕೊಳ್ಳಿ ಈ ರೀತಿ, ಆಯಿತಾ? ಸೊ ಕೆಲವೊಂದಷ್ಟು ಡೇಟಾ ಟೈಪ್ಸ್ಗಳಿದ್ದಾವೆ, ಅದ್ರ ಬಗ್ಗೆ ತಿಳ್ಕೊಂತ ಹೋಗೋಣ, ಬನ್ನಿ. ಸೊ ಫಸ್ಟ್ ಆಫ್ ಆಲ್, ಡೇಟಾ ಟೈಪ್ಸ್ಗಳಲ್ಲಿ ಎರಡು ಥರ ಇದೆ, ಒಂದು ಪ್ರಿಮಿಟಿವ್, ಇನ್ನೊಂದು ನಾನ್ ಪ್ರಿಮಿಟಿವ್. ಸೊ ಪ್ರಿಮಿಟಿವ್ ಡೇಟಾ ಟೈಪ್ಸ್ ಅಂದರೆ ಏನು ಅಂತಂದರೆ ಇದು ಇನ್ಬಿಲ್ಡ್ ಆಗಿರುತ್ತೆ, ಆಯಿತಾ? ಎಕ್ಸಿಸ್ಟ್ ಆಗಿರುತ್ತೆ. ಲೈಕ್ ನಾವು ಬೇರೆ ಕ್ರಿಯೇಟ್ ಮಾಡಬೇಕು ಅಂತಂದರೆ ಆವಾಗ ನಾವು ನಾನ್ ಪ್ರಿಮಿಟಿವ್ನ ಯೂಸ್ ಮಾಡ್ತೀವಿ. ನಾನ್ ಪ್ರಿಮಿಟಿವಲ್ಲಿ ಐ ಟೈಪ್ ಇದೆ, ಆ್ಯಂಡ್ ಪ್ರಿಮಿಟಿವಲ್ಲಿ ಕೆಲವೊಂದಿಷ್ಟು ಟೈಪ್ಗಳಿದ್ದಾವೆ. ಸೊ ನೋಡ್ಕೊಂಡು ಹೋಗೋಣ ಈಗ. ಸೊ ಪ್ರಿಮಿಟಿವ್ಲಿ ಬರೋದಾದರೆ ನಿಮಗೆ ಬೈಟ್ ಇದೆ, ಶಾರ್ಟ್ ಇದೆ, ಕ್ಯಾರೆಕ್ಟರ್ ಇದೆ, ಬುಲಿಯನ್ ಇದೆ, ಇಂಟಿಜರ್ ಇದೆ, ಲಾಂಗ್ ಇದೆ, ಫ್ಲೋಟ್ ಇದೆ, ಆ್ಯಂಡ್ ಡಬಲ್ ಇದೆ. ಇದೆಲ್ಲ ಎಕ್ಸಿಸ್ ಆಗಿದೆ ಜಾವದಲ್ಲಿ. ಸೊ ನೀವೇನು ರೇಗೋ ಸಿಗುತ್ತಲ್ಲ, ಆಯಿತಾ? ಸೊ ಇಲ್ಲಿ ನೀವು ಏನಾದರೂ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದು ಈ ಥರ ಸ್ಟ್ರಿಂಗು, ಅರೇ, ಕ್ಲಾಸು, ಆಬ್ಜೆಕ್ಟು, ಇಂಟರ್ಫೇಸು, ಇದನ್ನು ನೀವು ಕ್ರಿಯೇಟ್ ಮಾಡ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ಇದನ್ನು ನಾನ್ ಪ್ರಿಮಿಟಿವ್ ಟೈಪ್ಸ್ ಅಂತ ಕರೀತಾರೆ. ಓಕೆ, ಸೊ ಬೇಸಿಕಾಗಿ ತಿಳ್ಕೊಂಡು ನಾನು ಏನಂತ ಡೀಟೇಲ್ ತಿಳ್ಸ್ಕೊಡ್ತೀನಿ. ಲೆಟ್ಸ್ ಸೇ ನೀವು ಜಾವಾ ಟೈಪ್ ಲ್ಯಾಂಗ್ವೇಜ್ ಆಗಲೇ ಹೇಳಿದ ಹಾಗೆ, ಸೊ ಬಿಫೋರ್ ಯೂಸಿಂಗ್ ಎನಿಥಿಂಗ್ ವಿ ಹ್ಯಾವ್ ಟು ಸ್ಪೆಸಿಫೈ ದ ಟೈಪ್ ಆಫ್ ದ ಡೇಟಾ ದಾರ್ ಫಿ ಯೋರ್ ಯೂಸಿಂಗ್. ಓಕೆ, ಲೆಟ್ಸ್ ಸೇ ಈಗ ನಂಬರ್ ತೊಗೊಂಡ್ವಾ, ಲೆಟರ್ ತೊಗೊಂಡ್ವಾ, ಸ್ಟ್ರಿಂಗ್ ತೊಗೊಂಡ್ವಾ, ನಾವು ಇದನ್ನು ಡಿಫೈನ್ ಮಾಡಲೇಬೇಕು ಅದರ ಟೈಪ್ ಏನು ಅಂತಂದ್ಬಿಟ್ಟು. ಲೆಟ್ಸ್ ಹೆಂಗೆ ಅಂತಂದರೆ ನೋಡಿ, ಇಂಟೀಜರ್ಗೆ ಇಂಟ್ ಅಂತ, ಫ್ಲೋಟ್ಗೆ ಇದಂತ, ಸ್ಟ್ರಿಂಗ್ ಅಂತಂದರೆ ನಾನು ಆಗಲೇ ಹೇಳಿದೆ, ಸ್ಟ್ರಿಂಗ್ ಅಂದರೆ ಹಿಂಗೆ ಇದರೊಳಗೆ ಏನು ಬೇಕೋ ಲೆಟರ್ ಬರಿಬೋದು ನೀವು. ಅದೇ ನೀವು ಒಂದೇ ಒಂದು ಕ್ಯಾರೆಕ್ಟರ್ ತೊಗೋಬೇಕು ಅಂತ ಅಂದ್ಕೊಂಡ್ರೆ ಸಿಂಗಲ್ ಕೋಟ್ಸಲ್ಲಿ ಈ ಥರ ಬರೀತಾರೆ, ಆಯಿತಾ? ಈ ರೀತಿ ಸಿಂಗಲ್ ಕ್ಯಾರೆಕ್ಟರ್ ತೊಗೊಂಡ್ರೆ ಕ್ಯಾರೆಕ್ಟರ್ ಯೂಸ್ ಮಾಡಬೇಕಾಗತ್ತೆ, ಒಂದು ಸ್ಟ್ರಿಂಗ್, ಒಂದು ವ್ಯಾಲಿಡ್ ವರ್ಡ್ ತೊಗೊಳ್ತೀನಿ ಅಂತಂದರೆ ಒಂದು ಸ್ಟ್ರಿಂಗನ್ನು ಯೂಸ್ ಮಾಡಬೇಕಾಗತ್ತೆ ನೀವು. ಓಕೆ, ಸೊ ಈಗ ಲೆಟ್ಸ್ ಸೇ ನೀವು ಎರಡು ನಂಬರ್ನ ಆ್ಯಡ್ ಮಾಡಬೇಕು, ಎರಡು ನಂಬರನ್ನು ಆ್ಯಡ್ ಮಾಡಬೇಕು. ನಾನು ಆಗಲೇ ಇದನ್ನು ತಿಳಿಸ್ಕೊಡ್ತೀನಿ ಅಂತ ಅನ್ಕೋತೀನಿ, ಇಲ್ಲಾಂತಂದರೆ ಕೇಳಿಸ್ಕೊಳ್ಳಿ. ಈಗ ಇಂಟೀಜರ್, ಎರಡು ಇಂಟೀಜರ್ ನಂಬರ್ನ ಆ್ಯಡ್ ಮಾಡಬೇಕು. ಸೊ ಅದಕ್ಕೆ ನಾನು ಡೇಟಾ ಟೈಪನ್ನು ಮೆನ್ಷನ್ ಮಾಡ್ತಿದ್ದೀನಿ, ತುಂಬ ಇಂಪಾರ್ಟೆಂಟು ಡೇಟಾ ಟೈಪ್, ಇದ್ರ ಬಗ್ಗೆ ಮಾತಾಡ್ತಾ ನಾವು ಈ ವಿಡಿಯೋದಲ್ಲಿ. ಇಂಟ್ ಅಂತ ತೊಗೋತೀನಿ ಡೇಟಾ ಟೈಪ್ನ, ಆ್ಯಂಡ್ ಒಂದು ವೇರಿಯಬಲ್ ತೊಗೊತಾ ಇದ್ದೀನಿ ಎ ಅಂತಂದ್ಬಿಟ್ಟು. ಈ ವೇರಿಯಬಲ್ ಒಳಗಡೆ ನಾವು ಒಂದು ನಂಬರನ್ನು ಸ್ಟೋರ್ ಮಾಡ್ತಾ ಇದ್ದೀನಿ, 10 ಅಂತ. ಓಕೆ, ಸೊ ಇನ್ನೊಂದು ಇಂಟೀಜರ್ ತೊಗೊತಾ ಇದ್ದೀನಿ, ಬಿಕಾಸ್ ಆ್ಯಡ್ ಮಾಡೋದಕ್ಕೆ ಎರಡು ನಂಬರ್ ಬೇಕಲ್ವ. ಇಂಟೀಜರ್ ತೊಗೊತಾ ಇದ್ದೀನಿ, ಆ್ಯಂಡ್ ವೇರಿಯಬಲ್ ನೇಮ್ ಸೇಮ್ ಇರಬಾರ್ದು. ಸೊ ಇಂಟ್ ಎ ಆದಮೇಲೆ ಬಿ ತೊಗೊತಾ ಇದ್ದೀನಿ, ಬಿ ಈಸ್ ಈಕ್ವಲ್ ಟು 20. ಓಕೆ, ಸೊ ಈಗ ನಾನು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡೋದಕ್ಕೆ ಏನು ಮಾಡ್ತೀನಿ, ಏನೂ ಇಲ್ಲ, ಆ ರಿಸಲ್ಟ್ ಯಾವ ರೀತಿ ಬರುತ್ತೆ, ಎರಡು ಇಂಟೀಜರ್ ಆ್ಯಡ್ ಮಾಡಿ ಇನ್ನೊಂದು ಇಂಟೀಜರ್ ತಾನೇ ಬರೋದು. ಸೊ ಅದಕ್ಕೋಸ್ಕರ ಇನ್ನೊಂದು ಇಂಟೀಜರ್ ತೊಗೊತಾ ಇದ್ದೀನಿ, ಇಂಟೀಜರ್ ಸಿ ಈಸ್ ಈಕ್ವಲ್ ಟು ಎ ಪ್ಲಸ್ ಬಿ, ಬಿಕಾಸ್ ಎಯಲ್ಲಿ 10 ಸ್ಟೋರ್ ಆಗಿದೆ, ಬಿಯಲ್ಲಿ 20 ಸ್ಟೋರ್ ಆಗಿದೆ, ಸಿಯಲ್ಲಿ ಎ ಪ್ಲಸ್ ಬಿ ಸ್ಟೋರ್ ಆಗುತ್ತೆ. ನಾವು ಏನು ಮಾಡಬೇಕು ಈಗ, ರಿಸಲ್ಟ್ ಬೇಕು ಅಂತಂದರೆ ಸಿನ ಪ್ರಿಂಟ್ ಮಾಡಬೇಕು, ಬಿಕಾಸ್ ಸಿಯಲ್ಲಿ ಎ ಪ್ಲಸ್ ಬಿ ಸ್ಟೋರ್ ಆಗಿದೆ. ಸೊ ಏನು ಮಾಡ್ತೀವಿ ಪ್ರಿಂಟ್ ಮಾಡೋಕ್ಕೆ, ಸಿಸ್ಟಮ್ ಡಾಟ್ ಡಾಟ್ ಪ್ರಿಂಟ್ ಅಲ್ಲೇ ಸಿ. ಸೊ ಈ ರೀತಿ ನೀವು ಯಾವ್ದಾದ್ರು ಟೈಪ್ನ ಯೂಸ್ ಮಾಡಬೇಕಾದ್ರೆ ಈ ರೀತಿ ಯೂಸ್ ಮಾಡ್ಬೋದಾಗಿರುತ್ತೆ. ಆ್ಯಂಡ್ ಅದೇ ಸ್ಟ್ರಿಂಗ್ ತೊಗೊಬೇಕಾ, ಸೊ ಸ್ಟ್ರಿಂಗ್ ತೊಗೊಬೋದು, ಡೈರೆಕ್ಟಾಗಿ ಅದೇ ಥರ ಪ್ರಿಂಟ್ ಮಾಡಬಹುದು. ನೀವು ಯಾವುದೇ ಒಂದು ಟೈಪನ್ನು ತೊಗೊಂಡ್ರೂ ಅದ್ರದ್ದು ಡೇಟಾ ಟೈಪನ್ನು ಮೆನ್ಷನ್ ಮಾಡೋದು ತುಂಬ ಇಂಪಾರ್ಟೆಂಟು. ನಾನು ಈಗ ಕನ್ಸೋಲ್ ಕರ್ಕೊಂಡೋಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಥಿಂಗ್ಸನ್ನು, ಸೊ ನೀಟಾಗಿ ಅರ್ಥ ಆಗುತ್ತೆ ನಿಮ್ಗೆ ಅವಾಗ. ಓಕೆ ಗಾಯ್ಸ್, ಸೊ ಇವಾಗ ನಾನು ನಿಮಗೆ ಡೇಟಾ ಟೈಪನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಒರೆಗ ಅವಶ್ಯಕತೆ ಎಲ್ಲ ಸಿಂಪಲ್ ಆಗಿರುತ್ತೆ, ಎಲ್ಲ ಫಂಡನು ಕೇಳಿ ಅರ್ಥ ಮಾಡ್ಕೊಬೇಕಾಗಿರುತ್ತೆ, ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಬೇಸಿಕ್ ಸ್ಟ್ರಕ್ಚರ್ ಇಲ್ಲಿದೆ, ಆಯಿತಾ? ಸೊ ನಾವೀಗ ಯಾವುದೇ ಒಂದು ಡೇಟಾನ ಯೂಸ್ ಮಾಡಬೇಕು ಅಂತಂದರೆ ನಾನು ಆಗಲೇ ಹೇಳಿದ ಹಾಗೆ, ಲೆಟ್ಸ್ ಸೇ ಇವಾಗ ನೀವು ಎರಡು ನಂಬರ್ನ ತೊಗೋಬೇಕು. ಫಸ್ಟು ಅದರ ಡೇಟಾ ಟೈಪನ್ನು ಮೆನ್ಷನ್ ಮಾಡಬೇಕು, ಇಂಟೀರಿಯರ್ ತೊಗೋಬೇಕು ಅಂದರೆ ಇಂಟ್ ತೊಗೊತಾ ಇದ್ದೀನಿ. ಓಕೆ, ಆ್ಯಂಡ್ ಒಂದು ವೇರಿಯಬಲ್, ವೇರಿಯಬಲ್ ಅಂತಂದರೆ ವೇರಿಯಬಲ್ ನೀವು ಏನು ಬೇಕಾದರೂ ಸ್ಟೋರ್ ಮಾಡ್ಬೋದು, ಆಯಿತಾ? ಈಗ ಎ, ಆಯಿತಾ? ಎ ಇಸ್ ಈಕ್ವಲ್ ಟು ಇದರೊಳಗೆ ನಾನು 9 ಹಾಕ್ತಿದ್ದೀನಿ. ಓಕೆ, ಆ್ಯಂಡ್ ಇನ್ನೊಂದು ನಂಬರ್ ತೊಗೊಂತಾ ಇದ್ದೀನಿ, ಬಿಕಾಸ್ ಆ್ಯಡ್ ಮಾಡೋದಕ್ಕೆ ನಾವು ಈಗ ಲೆಟ್ಸ್ ಸೇ ಒಂದು ಆ್ಯಡ್ ಮಾಡಬೇಕು, ಯಾವುದೋ ಎರಡು ನಂಬರ್ ಆ್ಯಡ್ ಮಾಡಬೇಕು. ಇನ್ನೊಂದು ನಂಬರ್ ತೊಗೊತಾ ಇದ್ದೀನಿ, ಇಂಟ್, ಅದು ಟೈಪನ್ನು ಸ್ಪೆಸಿಫೈ ಮಾಡ್ತಿದ್ದೀನಿ. ಬಿ ವೇರಿಯಬಲ್ ತೊಗೊಂತಾ ಇದ್ದೀನಿ, ಬಿ ಒಳಗಡೆ ನಾನು ಏನು ಸ್ಟೋರ್ ಮಾಡ್ತಿದ್ದೀನಿ, 80 ಅಂತ ಸ್ಟೋರ್ ಮಾಡ್ತಿದ್ದೀನಿ. ಓಕೆ, ಓಕೆ, ಈಗ ನಾನು ಏನು ಮಾಡಬೇಕು, ಇದನ್ನು ಪ್ರಿಂಟ್ ಮಾಡಬೇಕು, ಆಯಿತಾ? ಪ್ರಿಂಟ್ ಮಾಡೋದಕ್ಕೆ ಏನು ಮಾಡಬೇಕು, ಇದನ್ನು ಆ್ಯಡ್ ಮಾಡಬೇಕಲ್ವಾ? ಸೊ ಆ್ಯಡ್ ಮಾಡೋದಕ್ಕೇನು, ಇನ್ನು ಆ್ಯಡ್ ಮಾಡಿದಾಗ ನಿಮ್ಗೆ ರಿಸಲ್ಟ್ ಏನು ಬರುತ್ತೆ, ಆಬ್ವಿಯಸ್ಲಿ ಇನ್ನೊಂದು ಇಂಟೀಜರ್. ಸೊ ಇನ್ನೊಂದು ಇಂಟೀಜರ್ ತೊಗೊತಾ ಇದ್ದೀನಿ, ಇಂಟೀಜರ್ ವ್ಯಾಲ್ಯೂ, ಇಂಟೀಜರ್ ವೇರಿಯಬಲ್
ನನಗೆ ಇಟ್ಟು ನೆನಪು ಬಂತು. ಸೊ ಈ ರೀತಿ ನೀವು ಏನನ್ನೇ ಮಾಡಬೇಕು ಅಂತಂದ್ರೆ ಅದನ್ನು ಟೈಪನ್ನು ಸ್ಪೆಸಿಫೈ ಮಾಡೋದು ತುಂಬ ಇಂಪಾರ್ಟೆಂಟ್. ಲೆಟ್ ಮಿ ಟೇಕ್ ಅನ್ ಅದರ್ ಎಕ್ಸಾಂಪಲ್. ಓಕೆ, ಈಗ ನಾನು ಏನು ಮಾಡ್ತಿದ್ದೀನಿ, ಸ್ಟ್ರಿಂಗ್ ತೊಗೊತಾ ಇದ್ದೀನಿ. ಓಕೆ, ಸ್ಟ್ರಿಂಗ್ ತೊಗೊತಾ ಇದ್ದೀನಿ. ಸ್ಟ್ರಿಂಗ್ ಎಸ್ ಇಸ್ ಈಕ್ವಲ್ ಟು ಲೆಟ್ಸ್ ಎ ಮೈ ಸಬ್ಸ್. ಓಕೆ, ಈಗ ನಾನು ಏನು ಮಾಡ್ತಿದ್ದೀನಿ, ಈ ಎಸ್ ಅನ್ನು ಪ್ರಿಂಟ್ ಮಾಡ್ತಾ ಇದ್ದೀನಿ. ಓಕೆ, ಎಸ್ ಅನ್ನು ಪ್ರಿಂಟ್ ಮಾಡ್ತಾ ಇದ್ದೀನಿ, ಮೈ ಸಬ್ಸಿಂದ ಪ್ರಿಂಟ್ ಆಗುತ್ತೆ. ಸೊ ಈ ರೀತಿ ನೀವು ಯಾವುದೇ ಒಂದು ಡೇರ್ ಟೈಪನ್ನು ಬಳಸೋದಕ್ಕಿಂತ ಮುಂಚೆ ಅದರದ್ದು ಟೈಪನ್ನು ಸ್ಪೆಸಿಫೈ ಮಾಡೋದು ತುಂಬ ಇಂಪಾರ್ಟೆಂಟು, ಯಾವುದೇ ಆಪರೇಷನ್ಗಳಾಗಲಿ. ಓಕೆ, ಸೊ ನೀವು ಸಣ್ಣ ಪುಟ್ಟ ಪ್ರೋಗ್ರಾಮ್ ಬರೆದು ಅಲ್ಲಿ ಟೈಪನ್ನು ಮೆನ್ಷನ್ ಮಾಡೋದು ಸಖತ್ ಇಂಪಾರ್ಟೆಂಟು. ಸೊ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇರಿ, ಪ್ರಾಕ್ಟೀಸ್ ಮಾಡ್ತಾ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ದಿಸ್ ಇಸ್ ಆಲ್ ಅಬೌಟ್ ದ ರಿಯಲ್ ಟೈಪ್. ಐ ವಿಲ್ ಮೀಟ್ ಯು ನೆಕ್ಸ್ಟ್ ವೀಡಿಯೋ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಹ್ಯಾಪಿ ಲರ್ನಿಂಗ್.